ಏನಿಷ್ಟೊಂದು ಖುಷಿ ಆಗಿವೆ? ಮಾಮ ನನ್ಗೋಸ್ಕರ ಹೊಸ ನೆಕ್ಲೆಸ್ ಮಾಡ್ಸಿಟ್ಟಿದಾರಂತೆ. ಅಂದ್ರೆ ಏನಿ ಲಗುಣ ಮಾಮ ನೋಡ್ಬೇಕಂತ ಹೇಳಲೇ. ಎಷ್ಟೋ ಮಾತಾಡ್ತೀಯ, ಕರಿ ಅಂದ್ರೆ ಅರ್ಥ. ಏನು ನಿನ್ ಕಿರಿ? ಓ ಬರ್ಲ ಜಗಳ ಗಂಟೆ. ನೋಡು ಮಾಮ, ಈಗಿನ ಊರಿಂದ ಕರ್ಕೊಂಡ್ ಬಂದೇನೆ, ಆದ್ರೆ ಓಡಕ್ ಶುರು ಮಾಡಿದ್ರೆ ನಾನ್ ಬಂದಿರೋದೇ ಗಲಾಟೆ ಮಾಡೋದಕ್ಕೆ. ಮಾಮ ನೆಕ್ಲೆಸ್ ಇರ್ಲಿ. ನಿಮ್ಮ ಅಪ್ಪ ದುಡ್ಡು ಕೊಟ್ಟಿದ್ರು, ನಾನು ಆರ್ಡರ್ ಮಾಡಿದ್ದೆ, ಆ ನೆಕ್ಲೆಸ್ ಬರುತ್ತೆ. ಅಂದ್ರೆ ಇನ್ನು ನೆಕ್ಲೆಸ್ ಬಂದಿಲ್ಲ. ಹುಚ್ಚಿ ಹಿಡ್ದಿದ್ಯಾ? ನೆಕ್ಲೆಸ್ ರೆಡಿ ಆಗಿದೆ ಅಂತ ಫೋನ್ ಮಾಡಿದ್ದೆ. ಅಂಗಡಿ ಅವನು ಹೇಳ್ದ, ಅದಕ್ಕೆ ನಾನು ಹೇಳ್ದೆ, ಅವನು ಇನ್ನು ಕೊಟ್ಟಿಲ್ಲ. ನನಗೀಗ ನೆಕ್ಲೆಸ್ ಬೇಕು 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 ಬೇಕು. ನಿನಗೆ ಬುದ್ಧಿ ಹೇಳಕ್ಕಾಗಲ್ಲ ಬಿಡು. ಪರಮೇಶ್ವರ ಏನು ಅದು ಗಲಾಟೆ? ಓ ಸರ್ಸು ಬಂದ್ಯಾ? ನಾಗವಲ್ಲಿ ಆಂಟಿ, ನಮ್ಮ ಅಪ್ಪ ಹಳೆ ಚಿನ್ನ ಕೊಟ್ಟು ಹೊಸ ನೆಕ್ಲೆಸ್ ಮಾಡ್ಸು ಅಂತ ಹೇಳಿದ್ರು, ಆದ್ರೆ ಮಾಮ ಇನ್ನು ಮಾಡ್ಸಿಲ್ಲ. ಮೊನ್ನೆ ರೆಡಿ ಆಯ್ತು ಅಂದ್ಗಿಲ್ಲ. ದೊಡ್ಡದು ನೆಕ್ಲೆಸ್ ಮಾಡ್ತಿದ್ದೀನಿ, ತಂದೇಳು ಕುದ್ಗೆ ಬಡಿತೀನಿ. ಮೊದ್ಲಷ್ಟು ಮಾಡು, ನನಗೀಗ್ಲೇ ನೆಕ್ಲೆಸ್ ಬೇಕು. ನಾಗವಲ್ಲಿ ಇವಳಿಗೆ ಬಂಗಾರದ ಭೂತ ಮೆಟ್ಕೊಂಡಿದೆ, ಉಪ್ಪಿಟ್ಟು ಮಾಡಿ ತಲೆಗೆ ತಟ್ಟು, ಅಷ್ಟೊಳಗೆ ತರ್ತೀನಿ. ಏನೇ ಸರ್ಸು, ಬಂದಿದ್ದಾಗ್ಲೇ ಜಗಳ ಶುರು ಮಾಡಿದ್ಯಂತೆ. ಅಲ್ಲ, ಹಳೆ ಚಿನ್ನನೆಲ್ಲ ಕರೆಸಿ ಹೊಸ ನೆಕ್ಲೆಸ್ ಮಾಡಿಸ್ತಾರದ್ ಯಾಕೆ? ಮುಂದಿನ ವರ್ಷ ನನ್ ಮದ್ವೆ, ನನ್ ಮದ್ವೆಗೆ ದೊಡ್ಡ ನೆಕ್ಲೆಸ್ ಮಾಡ್ಸಾಕ್ಬೇಕು ಅಂತ ಅಪ್ಪ ಅನ್ಕೊಂಡಿದ್ರು. ಆ ಕೆಲ್ಸ ಮಾಮಂಗ್ ಒಪ್ಸಿದ್ರು, ಆದ್ರೆ ಈ ಮಾಮ ಶುದ್ಧ ಸೋಂಬೇರಿ. ಅಲ್ಲ, ಈ ಕೆಲ್ಸ ನಿಮ್ ಹಳ್ಳಿಲೇ ಮಾಡ್ಬೋದಿತ್ತಲ್ವಾ? ಇಲ್ಲ, ಅಲ್ಲಿ ತುಂಬಾ ಮೋಸ ಮಾಡ್ತಾರೆ, ಅದಕ್ಕೆ ಇಲ್ಲಿ ಬಂದಿದ್ದು. ಯಾರನ್ನ ಮದ್ವೆ ಆಗ್ತಿದ್ಯೇ? ಗಂಡು ಹುಡುಕಿದಾರ? ಈಗಾಗ್ಲೇ ನಾನೇ ಒಂದ್ ಹುಡುಗ ನೋಡ್ಕೊಂಡಿದೀನಿ. ಅವನು ತುಂಬಾ ಓದಿದಾನೆ. ತುಂಬಾ ಅಂದ್ರೆ SSLC? ಮೊನ್ನೆ ಜಾತ್ರೆ ಕರ್ಕೊಂಡು ಹೋಗಿ ಜಾಯಿಂಟ್ ವಿನರ್ ಕೊಡ್ಸಿದ್ದ, ಆಮೇಲೆ ಕಲ್ಯಾಣ ಸೇವೆ ಬೆಂಡ್ ಬತ್ತಸ್ ಕೊಡಿಸ್ದ. ಅಯ್ಯೋ, ಇಷ್ಟು ಬೇಗ ಹೇಗೆ ಹೋಗೋದಕ್ಕಾಗುತ್ತೆ? ಇನ್ನು ಸಿನಿಮಾ ನೋಡ್ಬೇಕು, ಪಾರ್ಕ್ ಹೋಗ್ಬೇಕು, ಎಷ್ಟೊಂದ್ ಕಡೆ ಸುತ್ತಾಡ್ಬೇಕು, ಅಲ್ಲಿಗೆಲ್ಲ ನಿನ್ನೆ ಕರ್ಕೊಂಡು ಹೋಗ್ಬೇಕು. ನಿನ್ನ ಹತ್ರ ಇರುತ್ತಲ್ಲ ಅರು ನೆಕ್ಲೆಸ್, ಎಷ್ಟು ಚೆನ್ನಾಗಿದೆ ಅಲ್ವೇನೆ? ನನ್ ಪತಿ ಪರಮೇಶ್ವರ ಎಲ್ರಿಗೂ ನೆಕ್ಲೆಸ್ ಮಾಡ್ಸ್ಕೊಡ್ತಾರೆ, ಆದ್ರೆ ನನ್ಗೆ ನೆಕ್ಲೆಸ್. ಯಾರು ಇಷ್ಟಕ್ಕೆಲ್ಲ ದುಡ್ಡು ಕೊಟ್ರ? ನಾನಲ್ಲ, ಇವರಪ್ಪ. ಮಾಮ ಈ ನೆಕ್ಲೆಸ್ ನೋಡಿ ನಂಗೆ ತುಂಬಾ ಸಂತೋಷ ಆಯ್ತು. ಈ ನೆಕ್ಲೆಸ್ ಎಷ್ಟು ದೊಡ್ಡದಾಗಿದೆ ಅಂದ್ರೆ, ನಮ್ಮ ಊರಲ್ಲಿ ಅಂಕಳಮ್ಮ ದೇವಸ್ಥಾನ ಇದೆಯಲ್ಲ, ಆ ದೇವಿ ಕುತ್ತಿಗೆಲು ಇಂತ ದೊಡ್ಡ ನೆಕ್ಲೆಸ್ ಇಲ್ಲ. ಸರ್ಸು ನೆಕ್ಲೆಸ್ ಮಸ್ತ್ ಕಾಣಕತ್ತೈತಿ, ಎಲ್ಲ ತೋರ್ಸು. ಹೇಳಿ, ಬಾರಿ ಚಂದ ಕಾಣಕತ್ತೈತಿ. ಥ್ಯಾಂಕ್ ಯು ಸುಬ್ಬ. ಮಾಮ ಮಾಮ, ಈ ನೆಕ್ಲೆಸ್ ನನ್ಗೆ ಹೇಗ್ ಕಾಣಿಸುತ್ತೆ? ಶಕ್ತಿ ದೇವ್ರು ನೆನಪಾಗ್ತಿದಾರೆ, ಚಂಡಿ ಚಾಮುಂಡಿ ಅಂಕಳಮ್ಮ ಮಧುರಮ್ಮ ಮಾರಮ್ಮ. ನಾನ್ ನೋಡಿದ್ರೆ ಹಾಗ ಅನ್ಸುತ್ತಾ? ನೋಡು, ಈ ಚಿಕ್ಕ ಮುಖಕ್ಕೆ ಈ ನೆಕ್ಲೆಸ್ ದೊಡ್ಡದಾಯ್ತು. ಸರಿಯಾಗಿ ಹೇಳು ಮಾಮ. ಚೆನ್ನಾಗಿದ್ಯಮ್ಮ, ಆದ್ರೆ ಇದನ್ನ ಹಾಕೊಂಡು ಮನೇಲೇ ಇರು. ಇಷ್ಟು ತೂಕದ ನೆಕ್ಲೆಸ್ ಹಾಕೊಂಡು ಆಚೆ ಮಾತ್ರ ಹೋಗ್ಬೇಡ. ಮನೇಲಿದ್ರೆ ಏನ್ ಪ್ರಯೋಜನ? ಇದನ್ನ ಹಾಕೊಂಡು ಹೊರಗೆ ಹೋಗಿ ಎಲ್ಲರಿಗೂ ತೋರಿಸ್ಬೇಕು. ಒಂದು ಮಾತು ಹೇಳ್ತೀನಿ ತಿಳ್ಕೊ, ನಿಮ್ಮಪ್ಪ ಇದನ್ನ ತುಂಬಾ ಕಷ್ಟಪಟ್ಟು ಮಾಡ್ಸ ಹಾಕಿದಾನೆ. ನೀನ್ ಇದನ್ನ ಆಚೆ ಹಾಕೊಂಡು ಹೋದ್ರೆ ಕಳ್ಳರ ಕಾಟ ಜಾಸ್ತಿ ಇರುತ್ತೆ. ಚೆನ್ನಾಗಿ ಹೇಳ್ದೆ ಕಣ ಪರಮೇಶ್. ಹುಡುಗಿಗೆ ಒಡವೆ ಕೊಡಿಸ್ಬಿಟ್ಟು ಯಾರಿಗೂ ತೋರಿಸ್ಬೇಡ ಅಂದ್ರೆ ಆಗತ್ತೇನೋ? ಮದುವೆಗೆ ಮುಂಚೆ ಒಡವೆ ಹಾಕೊಂಡು ಸುತ್ತಾಡ್ಬೇಕು ಅಂತ ಆಸೆ ಇರುತ್ತಪ್ಪ. ನಾಗವಲ್ಲಿ ಬುದ್ಧಿ ಮಾತು ಹೇಳ್ತಾ ಇದೀನಿ, ಕೇಳಿದ್ರೆ ಇವಳಿಗೆ ಒಳ್ಳೇದು. ಮಗು ಕೈಗೆ ಚಾಕ್ಲೇಟ್ ಕೊಟ್ಟು ತಿನ್ಬೇಡ ಅಂದ್ರೆ ತಿಂದೇ ಇರ್ತೇನೋ? ಅಂದ್ರೆ ನಿನ್ ಮಾತಿನ ಅರ್ಥ? ಹೊಸ ಬಟ್ಟೆ ತಗೊಂಡಾಗ, ಹೊಸ ನೆಕ್ಲೆಸ್ ತಗೊಂಡಾಗ, ಹೊಸ ಸೀರೆ ಉಟ್ಕೊಂಡಾಗ ಹತ್ತು ಜನಕ್ಕೆ ತೋರಿಸ್ಬೇಕು ಅಂತ ಆಸೆ ಇರೋದಿಲ್ವೇನಾ? ಇವಳು ಇದನ್ನ ತೊಗೊಳಕ್ಕಿಂತ ಮುಂಚೆ ಇದನ್ನ ಶೋಕೇಸ್ ಅಲ್ಲಿ ಇಟ್ಟಿರಲ್ವಾ? ಎಲ್ಲ ಶೋಕೇಸ್ ನಲ್ಲೇ ಇಟ್ಟಿರ್ತಾರೆ, ಆದ್ರೆ ಶೋಕೇಸ್ ನೋಡೋರು ಎಷ್ಟು ಜನ ಹಾಕೊಂಡಾಗ್ತಾನೆ ಗೊತ್ತಾಗೋದು. ದಿನ ಬೆಳಗ್ಗೆ ಆದ್ರೆ ಟಿವಿಲಿ ಪತ್ರಿಕೆಯಲ್ಲಿ ಸರಗಳತನದ ಬಗ್ಗೆ ತೋರಿಸ್ತಾನೆ ಇರ್ತಾರೆ, ಕಳ್ತನ ಆಗೋ ವಸ್ತುಗಳನ್ನ ತರಿಸ್ಲೇಬಾರ್ದು. ಏನ್ ಹೇಳ್ತಿದ್ಯಾ ಮಾಮ ನೀನು? ನೆಕ್ಲೆಸ್ ಕಳುವಾಗುತ್ತೆ ಅಂತ ನೆಕ್ಲೆಸ್ ಹಾಕೊಳ್ಬಾರ್ದ? ದುಬಾರಿ ಸೀರೆ ಕಳ್ತನ ಆಗುತ್ತೆ ಅಂತ ಸೀರೆನೇ ಉಟ್ಕೊಳ್ಬಾರ್ದ? ಬೆಸ್ಟ್ ಕಾಟನ್ ಚೂಡಿದಾರ ಹಾಕೊಂಡು ಹೋದ್ರೆ ಪ್ರಾಬ್ಲಮ್ ಇರಲ್ಲ. ಚೂಡಿದಾರ ಹಾಕೊಂಡ್ರೆ ಆಗೋ ಅನಾಹುತ ತಪ್ಪುತ್ತಾ? ಮಹಾಭಾರತದಲ್ಲಿ ದ್ರೌಪದಿ ರೆಗ್ಯುಲರ್ ಸೀರೆ ಉಟ್ಕೊಳ್ಳೋ ಬದಲು ಚೂಡಿದಾರ ಹಾಕೊಂಡಿದ್ರೆ ಪ್ರಾಬ್ಲಮ್ ಇರ್ತಿಲ್ಲ ಅಂತ ಕವಿಗಳು ಹೇಳಿದ್ದಾರೆ. ಆ ಕಾಲ ಹಾಗಿತ್ತು, ಈ ಕಾಲ ಹೀಗಿದೆ, ನಮ್ಮ ಹುಷಾರಲ್ಲಿ ನಾವ್ ಇರ್ಬೇಕು. ಏನು ಗಲಾಟೆ? ಚಿನ್ನ ಸರ ಹಾಕೊಂಡು ಆಚೆ ಹೋದ್ರೆ ಏನಾಗುತ್ತೆ ಅಂತ ಇವ್ರಿಗೆ ಸ್ವಲ್ಪ ಹೇಳ. ಸರ್ಸು ನೀನು ಬಂದಿರೋದು ಹಳ್ಳಿಯಿಂದಮ್ಮ, ಅದಕ್ಕೆ ನಂಗೆ ಧೈರ್ಯ ಜಾಸ್ತಿ. ನಿನ್ನ ಧೈರ್ಯ ಸಿಟಿಲಿ ವರ್ಕೌಟ್ ಆಗಲ್ಲ, ನೀನು ಹಳ್ಳಿಲಿ ಸಿಗಡಿ ಮೀನ್ ನೋಡಿದ್ಯಾ, ಸಿಟಿಲಿ ಇರೋದು ತಿಮಿಂಗ್ಲಗಳು. ನನ್ನ ನೆಕ್ಲೆಸ್ ನ ನಾನ್ ಹಾಕೊಂಡೋದ್ರೆ ಏನೀಗ ಹಗ್ಲೋತ್ತಲ್ಲಿ ಏನಾಗುತ್ತೆ? ದಿನ ಬೆಳಗಾದ್ರೆ ಕಂಪ್ಲೇಂಟ್ ಅಮ್ಮ, ಅದೋಯ್ತು ಇದೋಯ್ತು ಅಂತ ನಮ್ಮ ಕೋರ್ಟ್ಗೆ ಕೇಸ್ಗಳು ಬರ್ತಾನೆ ಇರುತ್ತೆ. ಕಳ್ಳರನ್ನ ಹಿಡ್ಕೊಂಬಂದ್ರು ಸರ ಸಿಗಲ್ಲ, ಚಿನ್ನನ ಕರಗಿಸ್ಬಿಟ್ಟಿರ್ತಾರೆ. ಗುಂಡು, ನನಗ್ ಸಪೋರ್ಟ್ ಮಾಡೋ ಬದಲು ನಿಮ್ ಫ್ರೆಂಡ್ ಸಪೋರ್ಟ್ ಮಾಡ್ತಿದ್ದೀರಲ್ಲ. ರೇ ನಾಗವಲ್ಲಿ ಅವರೇ, ನಿಮ್ಮನ್ನ ನಾನು ನಿನ್ನೆ ಮೊನ್ನೆಯಿಂದ ನೋಡ್ತಾ ಇದೀನಿ, ಆದ್ರೆ ಪರಮನ್ನ ಫಸ್ಟ್ ಎಪಿಸೋಡ್ ಇಂದ ನೋಡ್ತಾ ಇದೀನಿ, ಅರ್ಥ ಮಾಡ್ಕೊಡಿ. ಬಾರಲೆ, ಏನಾಯ್ತು ಸರ್ಸು? ಹೊಸ ನೆಕ್ಲೆಸ್ ಹಾಕೊಂಡ್ಮೇಲೆ ಬೇಜಾರಾಗಿರ್ಬಾರ್ದು, ನಾವ್ ನಲ್ಕಿಯಿಂದ ಇರ್ಬೇಕೆ. ಈ ನೆಕ್ಲೆಸ್ ನಾವ್ ಎಲ್ಲಾರಿಗೆ ತೋರಿಸ್ಕೊಂಡ್ಬಿಡೋಣ. ನಾನ್ ಆಚೆ ಹೋಗಿ ಸುತ್ತಾಡ್ಬೇಕು, ನಾವ್ ವಾಕ್ ಹೋಗೋಣ.
ನಾವ್ ಆಚೆ ಹೋದಾಗ ನಮ್ಮ ಗುರ್ತು ಪರಿಚಯರವ್ರು ಯಾರಾದ್ರೂ ಸಿಕ್ಕು ಇದನ್ನ ನೋಡ್ಬೇಕಲ್ಲ. ಪಾರು ಮಾರ್ಕೆಟ್ ಹೋಗಿದ್ದಾಳೆ, ನಾವ್ ಹೋಗುವಾಗ ಅವಳು ಸಿಕ್ತಾಳೆ. ಇಬ್ರ ಹೋಗ್ಬಿಡ್ರಿ, ನನ್ನ ಕಾವಲಿಗೆ ಬರ್ತೀನಿ. ಬಾರ ಸರಸು, ಸಕ್ಕತ್ತಾಗಿ ಕಾಣಿಸ್ತಿದ್ಯ ಕಣೆ, ಈ ನೆಕ್ಲೆಸ್ ನಿನಗೆ ತುಂಬಾ ಚೆನ್ನಾಗಿ ಹೋಗ್ತಾ ಇದೆ. ಈ ನೆಕ್ಲೆಸ್ ನೋಡಿನೇ ನಿನ್ನ ಯಾರಾದ್ರೂ ಮದುವೆ ಆಗಕ್ ಮುಂದೆ ಬರ್ಬೋದು. ಹಲೋ ಶಾಲಿನಿ, ಎಲ್ಲಿದ್ಯಾ? ಸರ್ಸು ನೆಕ್ಲೆಸ್ ತಗೊಂಡಿದ್ದಾಳೆ, ನಾವು ಗಣಪತಿ ದೇವಸ್ಥಾನದ ಹತ್ರ ಇದ್ದೀವಿ. ನೀನ್ ಬಂದು ನೆಕ್ಲೆಸ್ ನೋಡಿ ವಿಶ್ ಮಾಡಿ ಹೋಗೆ. ಹೌದಾ, ಸರಿ ಬಿಡು. ಊರಲ್ಲಿಲ್ಲ ಕಣೋ. ಎಲ್ಲಿ? ಹನಿಮೂನ್ಗೆ ಮುನಾರ್ ಹೋಗಿದ್ದಾಳೆ. ಅದೃಷ್ಟ ಅಂದ್ರೆ ಇದೆ ನೋಡು. ಸಿದ್ರಾಜು ಅಂತ, ಇವ್ ನನ್ ತಮ್ಮ ಚೆನ್ನ. ಅಣ್ಣ ನೋಡೋಣ ನೆಕ್ಲೆಸ್ ಎಷ್ಟ್ ಚೆನ್ನಾಗಿದೆ ಅಂತ. ನಾನು ಅದನ್ನೇ ನೋಡ್ತಾ ಇದೀನಿ ಕಣ. ನೋಡ್ದಿಯ ಸಸು, ಹೇಗ್ ಗುರಾಯಿಸ್ಕೊಂಡ್ ನೋಡ್ತಾ ಇದಾರೆ ಅಂತ. ಏನಪ್ಪ ಹಾಗ್ ನೋಡ್ತಾ ಇದೀರಾ? ನಮ್ ಹುಡುಗಿಗೆ ಇನ್ನು ಮದ್ವೆ ಆಗಿಲ್ಲ ಗೊತ್ತಾ? ನೆಕ್ಲೆಸ್ ತುಂಬಾ ಚೆನ್ನಾಗಿದೆ, ನೋಡ್ತಾ ಇದ್ರೆ ನೋಡ್ತಾನೆ ಇರ್ಬೇಕು ಅನ್ಸುತ್ತೆ. ಇದೇ ಬಣ್ಣ, ಇದೇ ಡಿಸೈನ್, ಇದೇ ತೂಕ, ಅದ್ಕೆಗೆ ಒಂದ್ ಮಾಡ್ದ ಕಣ. ಹೌದಾ, ಡಿಸೈನ್ ನಿಮ್ಗೆ ಇಷ್ಟ ಆಯ್ತಾ? ಆ ಬ್ರಹ್ಮಾಂಡ, ನಮ್ಮ ಅಪ್ಪ ಮಾಡಿಸ್ಕೊಟ್ಟಿದ್ದು, ಹಳೆ ಬಂಗಾರ ಹಾಕಿ ಇದನ್ ಮಾಡಿಸ್ಕೊಟ್ರು. ಅಣ್ಣ ಅದ್ಕೆಗೆ ಯಾವಾಗ ನೆಕ್ಲೆಸ್ ಮಾಡ್ಸಾಕ್ತಿಯಾ? ಏನೋ ಚೆನ್ನ ನೀನು, ನೆನ್ನೆ ಬಸ್ ಸ್ಟ್ಯಾಂಡ್ ಅಲ್ಲಿ ಅಕ್ಕ ನೆಕ್ಲೆಸ್ ಹಾಕೊಂಡಿದ್ ನೋಡಿ ಅದ್ಕೆ ಇದನ್ನೇ ಮಾಡಿಸು ಅಂದೆ. ಇಲ್ಲಿ ಈ ತಂಗಿ ನೆಕ್ಲೆಸ್ ಹಾಕೊಂಡಿರೋದನ್ನ ನೋಡಿ ಇದನ್ನೇ ಮಾಡಿಸು ಅಂತಿದ್ಯಾ? ಅಣ್ಣ ನೆನ್ನೆ ನೆಕ್ಲೆಸ್ಗಿನ್ನ ಇದೇ ಚೆನ್ನಾಗಿದೆ ಅಣ್ಣ, ಬೆಂಗಳೂರಲ್ಲಿ ಇಂಥ ನೆಕ್ಲೆಸ್ ಸಿಗದೇ ಇಲ್ಲ. ತಂಗಿ ನಿನ್ ನೆಕ್ಲೆಸ್ ತುಂಬಾ ಚೆನ್ನಾಗಿದೆ, ಅದ್ರ ಡಿಸೈನ್ ಏನು, ತೂಕ ಎಷ್ಟಿದೆ ಅಂತ ನೋಡ್ಕೊಡ್ತೀನಿ. ಒಂದ್ಸತಿ ಕೊಡ್ತೀಯಮ್ಮ? ಇನ್ನೂರು ಗ್ರಾಮ್ ಇದೆ, ಈಗ ಮಾಡಿಸ್ಬೇಕು ಅಂದ್ರೆ ಒಂದ್ 5 ಲಕ್ಷ ಆಗುತ್ತೆ. ಇದಕ್ಕೆ 5 ಲಕ್ಷ ಆಗುತ್ತಾ? ತೂಕ ಹಾಕ್ಸ್ಕೊಂಡ್ಬಂದ್ಬಿಡ್ಲಣ. ಹಾಗೆ ಈ ಡಿಸೈನ್ ನನ್ನ ಹೆಂಡತಿಗೂ ತೋರಿಸ್ಕೊಂಡ್ಬಂದ್ಬಿಡು. ಆಯ್ತಣ್ಣ, ನೀವೆಲ್ಲ ಮಾತಾಡ್ತಾರೆ, ಈಗ ಹೋಗಿ ಹಾಗೆ ಬಂದ್ಬಿಡ್ತೀನಿ. ನಾನು ಇಲ್ಲೇ ಇದ್ದೀನಲ್ಲ, ಅವ್ನು ಹೋಗ್ಬಿಡ್ತಾನೆ. ಅಲ್ಲಪ್ಪ ನಮ್ಗೆ ಹೇಳ್ದೆ ಕೇಳ್ದೆ ಅವ್ನು ಹೇಗೆ ಕಳ್ಸ್ಕೊಟ್ಬಿಟ್ರಿ ನೀವು? ಅಕ್ಕ ನಿಮ್ಗೆ ಅಷ್ಟೊಂದು ಡೌಟ್ ಇದ್ರೆ ನಾನೇ ಹೋಗಿ ಕರ್ಕೊಂಬರ್ತೀನಿ. ಚಲ ಎಲ್ಲಿದ್ಯೋ? ಹಳ್ಳಿ ಅಲ್ಲ ಅಂತ ಸುಮ್ ಸುಮ್ನೆ ಆಚೆ ಹೋಗಿ ತೊಂದ್ರೆ ಮಾಡ್ಕೊಂಡ್ಬರ್ತೀರಾ? ಕರ್ಮ ನಾನು ಹೇಳತ್ತಾ ನಕ್ಲೆ ಸಕ್ಕಂಡ್ ಆಚೆ ಹೋಗ್ಬೇಡಿ, ನಮ್ ಕೋರ್ಟ್ಗೆ ತರ ಕೇಸ್ಗಳು ಸುಮಾರು ಬರ್ತವೆ ಅಂತ. ಯಾರು ಕೇಳ್ತಾರೆ? ಕಟ್ಕೊಂಡ್ ಹೆಂಡತಿನೇ ಕೇಳಲ್ಲ, ಇನ್ ಇವ್ಳು ನನ್ ಸಂಬಂಧಿ, ಇವ್ಳು ಕೇಳ್ತಾಳನ? ಪರಮೇಶ ನನ್ ಕಡೆ ಕೈ ತೋರಿಸ್ಕೊಂಡು ಯಾಕೆ ಹೇಳ್ತಾ ಇದ್ಯಾ? ನಾನೇ ನಿಮ್ಗೆ ನೆಕ್ಲೆಸ್ ಕಳ್ಕೊ ಅಂತ ಹೇಳಿದ್ನ. ನೀನ್ ತಾನೇ ಆಚೆ ಕರ್ಕೊಂಡು ಹೋಗಿದ್ದು? ಪೊಲೀಸ್ ನವರೇ ಸರಿ ಇಲ್ಲ, ಜನಗಳಿಗೆ ಹಗಲು ಹೊತ್ತಲ್ಲೇ ಪ್ರೊಟೆಕ್ಷನ್ ಸಿಗ್ತಾ ಇಲ್ಲ. ಫೋನ್ ಮಾಡಿದೀನಿ, ಬರ್ಲಿ ವಿಚಾರಿಸ್ತೀನಿ. ಕಳ್ಕೊಳ್ಳೋದೊಂದ್ ಕ್ಷಣ, ಹುಡ್ಕೋದೊಂದ್ ಯುಗ. 5 ವರ್ಷದ ಕೇಸೇ ಇನ್ನೂ ಪತ್ತೆ ಆಗಿಲ್ಲ, ಈಗ ಇದು ಒಂದು
ಹೇಳ್ಕೊಳ್ಳೋದು ಫೋನ್ ಮಾಡೋದು ಜೀವನ ಪೂರ ಹುಡುಕೋದೇ ನಮ್ಮ ಕೆಲಸ ಆಗೋಯ್ತು. ಇನ್ಸ್ಪೆಕ್ಟ್ರೆ, ಕಳೆದಿದ್ದಕ್ಕೆ ತಾನೆ ನಾವು ನಿಮಗೆ ಫೋನ್ ಮಾಡಿದ್ದು ಅಲ್ಲ. ಹೆರಿಗೆ ನಾವು ಬಂದ್ರೆ ತಾನೆ ಆಸ್ಪತ್ರೆಗೆ ಹೋಗೋದು. ಇಂಥ ದಿನನೇ ಹೆರಿಗೆ ಆಗತ್ತೆ ಅಂತ ಡಾಕ್ಟ್ರು ಮುಂಚೆನೇ ಹೇಳಿರ್ತಾರಲ್ಲ. ಇದಕ್ಕೆ ನೀನೇ ಉತ್ತರ ಕೊಡೋದು. ವಿಷಯಕ್ಕೆ ಬರೋಣ. ನನ್ನ ಅತ್ತೆ ಮಗಳು ಒಂದು ನೆಕ್ಲೆಸ್ ಖರೀದಿ ಮಾಡಿದ್ಲು. ಏನಮ್ಮ, ನೀನ್ ನೆಕ್ಲೆಸ್ ತಗೊಂಡ ಮೇಲೆ ತಂದು ನಮಗ್ ತೋರ್ಸತ್ತಾನೆ? ನಾವು ನೆಕ್ಲೆಸ್ ನೋಡಿದ್ರೆ ಕಾರ್ಡನ್ನ ಸುಲಭವಾಗಿ ಇಡಬಹುದಾಗಿತ್ತಲ್ಲ. ಎಲ್ರಿಗೂ ನೆಕ್ಲೆಸ್ ತೋರಿಸ್ಕೊಂಡು ಬರ್ತಾ ಪೊಲೀಸ್ ಸ್ಟೇಷನ್ ಬಂದು ನಿಮ್ಗೂ ನೆಕ್ಲೆಸ್ ತೋರ್ಸೋಣ ಅಂತಿದ್ದೆ ಸರ್. ಅಲ್ಲಮ್ಮ, ಪೊಲೀಸ್ ಸ್ಟೇಷನ್ ಸುತ್ತಮುತ್ತಲೂ ಕಳ್ದಿರ್ತಾರೆ, ಅವ್ರ ನಡೆಯೋ ತುಂಬಾ ಕಷ್ಟ ಆಗುತ್ತೆ. ಅಲ್ಲ, ಈಗ ಅವಳು ನೆಕ್ಲೆಸ್ ಕಳ್ಕೊಂಡಿದ್ದಾಳೆ, ಏನ್ ಮಾಡೋಣ? ಯಾವನ ಬಂದು ನೆಕ್ಲೆಸ್ ಕತ್ಕೊಂಡೋದ್ರೆ ನಾವೇನ್ರಿ ಮಾಡಕ್ಕಾಗುತ್ತೆ? ನೆಕ್ಲೆಸ್ ಇಂಥ ಕಡೆನೆ ಇತ್ತು, ಹೋಯ್ತು ಅಂತ ಜಾಗ ತೋರಿಸ್ಬೇಕು. ಇಲ್ಲಿತ್ತು, ಹೋಯ್ತು. ಅದಲ್ಲಮ್ಮ, ಯಾವ ರಸ್ತೆ ಎಷ್ಟನೇ ಕ್ರಾಸ್ ಅಂತ ತೋರಿಸ್ಬೇಕಾಗುತ್ತೆ. ಪೊಲೀಸ್ ಸ್ಟೇಷನ್ ರಸ್ತೆನೆ ಸರ್. ನೀವ್ ಯಾರಾದ್ರೂ ಆ ಕಳ್ಳನ್ ನೋಡಿದಿದ್ರೆ ಹಿಡಿಯೋದಿಕ್ಕೆ ನಮ್ಗೆ ಸುಲಭ ಆಗ್ತಾ ಇತ್ತು. ಅವ್ನ ಎಷ್ಟೆತ್ರ ಇದ್ದಾನೆ, ಯಾವ ಗಾತ್ರ ಇದ್ದಾನೆ, ಯಾವ ಬಂಡ ಇದ್ದಾನೆ ಅಂತ ಗೊತ್ತಿದ್ರೆ ಸುಲಭ ಹಿಡಬಹುದಾಗಿತ್ತಲ್ಲ. ಸುಲಭ ನೀನ್ ನೋಡಿದ್ಯನ ಆ ಕಳ್ಳ ಹೇಗಿದ್ನ? ಅವ್ರೆ ಇಬ್ರಿದ್ದೀರಿ, ಒಂದೇ ಹಿಂಗೆ ಎರಡು ಬಟನ್ ತಂದಿದ್ರಿ, ಐದೂವರೆ ಅಡಿ ಎತ್ತರ ಇದ್ದೀರಿ, ಕೈಮನ್ನ ಅಚ್ಚೆ ಹಾಕಿಸ್ಕೊಂಡಿದ್ದಾರೆ, ಚೇಳಿನ ಗುರುತಿದ್ರಿ. ಚೇಳಿನ ಅಚ್ಚೆ ಇದೆ ಅಂದ್ಮೇಲೆ ಹಿಡಿಯೋದು ಸುಲಭ ಆಗುತ್ತೆ. ನೋಡಿ, ನಮ್ಮ ಪ್ರಯತ್ನ ನಾವು ಮಾಡ್ತೀವಿ, ನಿಮ್ ಪ್ರಯತ್ನನು ನೀವು ಮಾಡ್ಕೊಳ್ಳಿ. ಅಲ್ಲ ಸರ್, ಹೀಗನ್ಬಿಟ್ರು ಲೇ ಪರಮ, ಒಂದು ಪ್ಲಾನ್ ಮಾಡ. ಕಳ್ಳ ಎಲ್ಲಿದ್ದಾನೆ ಅಂತ ನಮಗ್ ಗೊತ್ತು, ಹೇಗಿದ್ದಾನೆ ಅಂತಾನು ನಮಗ್ ಗೊತ್ತು ಅಂತ ಟಿವಿಲಿ ಒಂದು ಅನೌನ್ಸ್ಮೆಂಟ್ ಕೊಟ್ಬೋಣ. ಅಗಳ ಅಣ್ಣ, ಗಲಾಟೆ ಅಂತ ಎಷ್ಟು ಸಿಂಪಲ್ ಆಗಿ ಹೊಡ್ಕೊಂಡ್ಬಂದ್ಬಿಟ್ರಿ. ಹೊಡ್ಕೊಂಡ್ ಬಂದು ಎರಡು ದಿವಸ ಆಯ್ತಲ್ಲ, ಈಗ ಅವ್ರ ಮನೆಯವರೆಲ್ಲ ಲಬೋ ಲಬೋ ಅಂತ ಬಡ್ಕೋತಾ ಇರ್ತಾರೆ. ನಟ ಭಯಂಕರ ಪರಮೇಶ್ವರ್ ಅವರ ಸಂಬಂಧಿ 20 ವರ್ಷದ ಸರಸ್ವತಿ ಎಂಬುವ ಚಿನ್ನದ ನೆಕ್ಲೆಸ್ ಕಳುವಾಗಿದೆ. ದಾರಿನಲ್ಲಿ ನಡೆದುಕೊಂಡು ಬರುವಾಗ ಮೋಸಗಾರರು ತನ್ನ ಹೆಂಡತಿಗೆ ತೋರಿಸಿಕೊಂಡು ಬರುತ್ತೇನೆ ಎಂದು ಕೈಕೊಟ್ಟು ಹೋಗಿದ್ದಾರೆ. ಈ ಬಗ್ಗೆ ಮಾತನಾಡಿದ ಪರಮೇಶ್ವರ್ ಅವರು, ಈ ವಾರದಲ್ಲಿ ಕಳ್ಳನನ್ನು ಹಿಡಿದು ಪೊಲೀಸರಿಗೆ ಒಪ್ಪಿಸುತ್ತೇವೆ, ಅವರಿಗೆ ಜೀವಾವಧಿ ಶಿಕ್ಷೆ ಆಗೋ ಹಾಗೆ ಮಾಡುತ್ತೇವೆ ಎಂದು ಹೇಳಿದ್ದಾರೆ. ಮೊದಲು ಟಿವಿ ಆಫ್ ಮಾಡ. ಅವ್ರಿಗೆ ಕಳ್ಳರು ಗೊತ್ತು ಅಂತ ಹೇಳ್ತಾ ಇದಾರೆ. ಅವ್ರಿಗೇನ ಗೊತ್ತು ಸಾರಪ್ಪ ಜುಟ್ಟು? ನಮ್ಮನ್ನ ಯಾರ ನೋಡಿರೋರು? ಅವ್ರು ನೋಡಿದಾರಲ್ಲ, ನೋಡಿದ್ರು ಕಂಡಿಡಿಬೇಕಲ್ಲ. ಒಂದ್ ವೇಳೆ ಕಂಡಿಡಿದ್ಬಿಟ್ರೆ ನೋಡಲ್ವಾ, ಅವ್ರ ಮನೆಗೆ ನೀನೇ ಹೋಗಿ ಇದ್ರ ಹಿಂದೆ ಮುಂದೆ ಏನಿದೆ ಅಂತ ವಿಚಾರಿಸ್ಕೊಂಬ. ಹೀಗೆ ಹೋದ್ರೆ ಹಿಡಿದು ಬಡ್ದು ಒಳಗೆ ಹಾಕ್ಬಿಡ್ತಾರೆ, ಬೇರೆ ಗೆಟಪ್ ಅಲ್ಲ. ಇವಾಗ ದುಃಖಪಟ್ರೆ ಏನ್ ಪ್ರಯೋಜನ? ನೀವಿಬ್ರು ನೆಕ್ಲೆಸ್ ಹಾಕೊಂಡು ಹೋಗ್ಬೇಡ, ಹಾಕೊಂಡು ಹೋಗ್ಬೇಡ ಅಂತ ಎಷ್ಟು ಸರಿ ಹೇಳಿದ್ರು, ನಾನ್ ನಿಮ್ ಮಾತು ಕೇಳ್ದೆ ನೆಕ್ಲೆಸ್ ಹಾಕೊಂಡು ಹೊರಗೋದೆ. ತಪ್ಪರ್ಧ ನಂದು, ನಿನ್ ಅರ್ಧ ನಾಗ್ವಲ್ಲಿ ಅಂಟಿದು. ಸರ್ಸು, ನೆಕ್ಲೆಸ್ ಹಾಕೊಂಡ್ಮೇಲೆ 4 ಜನಕ್ಕೆ ತೋರಿಸ್ಬೇಕು ಅಂತ ಆಸೆ ಆಗತ್ತೆ, ಅದಕ್ಕೆ ಹಾಕೊಂಡು ಹೋಗಿದ್ಯಾ, ಅದ್ರಲ್ಲೇನ್ ತಪ್ಪು? ನಾವ್ ಹಳ್ಳಿಲಿ ಒಂದ್ ಸಣ್ಣ ಮೂಗುತಿ ತಗೊಂಡ್ರು ಎಲ್ಲರಿಗೂ ತೋರಿಸ್ತೀವಿ. ಆದ್ರೆ ಇದು ಸಿಟಿ, ಹಾಗೆಲ್ಲ ಒಡವೆನ ಪ್ರದರ್ಶನ ಮಾಡಬಾರ್ದು. ಸರ್ಸು, ನೀ ಚಿಂತೆ ಮಾಡ್ಕೋಬೇಡ, ಕಳ್ಳ ನಾ ಹುಡ್ಕೊಂಡ್ಬಿಡ್ತೀನಿ. ನೀನ್ ಹೇಗೆ ಹುಡುಕ್ತೀಯಾ? ಅವ್ನ ಕೈ ಮೇಲೆ ಚಳಿನ ಗುರ್ತೈತ್ರಿ, ನಟ್ರಿ ಹೋಗೋಣ. ಯಾರ್ ನೀವು? ಪ್ರೆಸ್ ರಿಪೋರ್ಟರು. ಮನೆಯಲ್ಲಿ ದೊಡ್ಡವ್ರು ಇದಾರಮ್ಮ? ಪ್ರೆಸ್ ರಿಪೋರ್ಟರು, ಟಿವಿ ನಲ್ಲಿ ನೆಕ್ಲೆಸ್ ಬಗ್ಗೆ ನ್ಯೂಸ್ ಬರ್ತಾ ಇದ್ದಾರೆ, ಅದ್ರ ಬಗ್ಗೆ ಕೇಳೋಣ ಅಂತ ಬಂದೆ. ಮನೆ ಕೂತ್ಕೊಂಡು ಸರ್, ನಮ್ ಕಳ್ಳ ಯಾರು ಅಂತ ಚೆನ್ನಾಗ್ ಗೊತ್ತು. ಗೊತ್ತು ಅದು ನಿಮ್ಗೆ ಬೇಡ ರೀ. ಒಬ್ಬ ಲಾಯರ್ ಆಗಿ ಹೇಳ್ತಾ ಇದೀನಿ, ಕಳ್ಳನ ನಾವ್ ಹಿಡಿತೀವಿ, ಆಗ ನಿಮ್ಮನ್ನು ಕರೆಸ್ತೀವಿ, ಪೊಲೀಸ್ನವ್ರು ಕರೆಸ್ತೀವಿ, ಕಳ್ಳನ ಜೈಲಿಗೆ ಕಳಿಸ್ತೀವಿ. ಅವ್ನಿಗೆ ಗೌರವದ ಶಿಕ್ಷೆ ವಿಧಿಸ್ಬೇಕು, ಅದೇ ನಮ್ಮ ಉದ್ದೇಶ. ಸರ್, ರಸ್ತೆಯಲ್ಲಿ ಓಡಾಡ ಹೆಣ್ಣು ಮಕ್ಕಳು ನೆಮ್ಮದಿಯಿಂದ ಓಡಾಡಬೇಕು. ಈ ನ್ಯೂಸ್ನ ಪೇಪರ್ಲ್ಲೂ ಹಾಕಿ. ಕಳ್ಳ ಯಾರು ಅಂತ ನಿಜವಾಗ್ಲೂ ನಿಮ್ಗೆ ಗೊತ್ತಾ? ಗ್ಯಾರಂಟಿ ಹಿಡಿತೀರಾ? ಒಂದೇ ಒಂದ್ ವಾರದಲ್ಲಿ ಹಿಡಿದಾಕ್ತಿವಿ. ಕಳ್ಳ ಇಲ್ಲೇ ಇದ್ದಾನೆ ಅನ್ನೋದು ಗೊತ್ತು. ಆಯ್ತಾಯ್ತು, ಹಿಡಿದ್ಮೇಲೆ ಹೇಳಿ ಕಳಿಸಿ, ಬರ್ತೀನಿ. ಸರ್, ನಿಮ್ ಫೋನ್ ನಂಬರ್? ಮುಂದಿನ ವಾರ ನಾನು ಫೋನ್ ಮಾಡಿ ಬರ್ತೀನಿ ರೀ, ಬರ್ತೀನಿ. ಪರಮ, ನಮ್ಮ ಫೋನ್ ನಂಬರ್ ಇವನಿಗೆ ಹೇಗೋ ಗೊತ್ತು? ಯಾಕೋ ಇದು ರಾಂಗ್ ನಂಬರ್ ಅನ್ಸುತ್ತೆ ಕಣ. ಹೌದೇನೋ, ಹಾಗಂದ್ರೇನೋ. ಹೂ ಅಣ್ಣ, ಅವ್ರನ್ನ ಹಿಡಿದೇ ಹಿಡಿತಾರೆ. ಹೇಗೋ ಹಿಡಿತಾರೆ, ಅವ್ರ ಹಠ ನೋಡಿದ್ರೆ ನಿನಗೆ ಗಾಳ ಹಾಕಿ ಹಿಡಿತಾರೆ. ಹಾಗಾದ್ರೆ ನಮ್ ಗತೆ? ನಾವಿಬ್ರು ಸಿಕ್ಬಿಡೋದು ಗ್ಯಾರಂಟಿ. ಒಂದೇ ಸೆಲ್ಲು ಬೈಟು ಮುದ್ದೆ. ಮೇಡಮ್ ಅವರೇ, ಆ ಕಳ್ಳನ ಚಹರೆ ಗೊತ್ತು, ಅವನು ಹೇಗಿದ್ದಾನೆ ಅಂತನೂ ಗೊತ್ತು. ನಮ್ಮ ಉದ್ದೇಶ ಒಂದೇ, ಆ ಕಳ್ಳನ ಜೊತೆ ಎಷ್ಟು ಜನ ಇದ್ದಾರೆ, ಅವನಿಗೆ ಎಷ್ಟು ಜನ ಶಿಷ್ಯಂದ್ರಿದ್ದಾರೆ, ಅವನ್ನೆಲ್ಲ ಒಟ್ಟಾಗಿ ಹೋಲ್ಸೇಲ್ ಆಗಿ ಹಿಡಿಬೇಕು ಅಂತ ಲೇಟ್ ಮಾಡ್ತಾ ಇದೀವಿ. ನಮ್ಮ ಕಣ್ಣೆದುರುಗಡೆನೆ ಬಂದಿದ್ದ, ಆದ್ರೂ ಹಿಡಿಲಿಲ್ಲ. ಯಾಕೇಳಿ, ಅವನ ಪೂರ್ತಿ ಗ್ಯಾಂಗು ನಮಗ್ ಬೇಕು. ಏನೋ ಇನ್ನು ಹಿಂಗ್ ಹೇಳ್ತಾ ಇದ್ದಾನೆ, ನನ್ಗೂ ಅದೇ ಗೊತ್ತಾಗ್ತಿಲ್ಲ ಕಣ. ಸರ್, ಅವನ ಬಗ್ಗೆ ಖಚಿತವಾಗಿ ಹೇಗೆ ಹೇಳ್ತೀರಾ?
ಮೇಡಮ್ ನೋರೇ, ನಾನು ಯಾರು ಹೇಳಿ? ಲಾಯರ್ ಗುಂಡಣ್ಣ. ಈ ಲಾಯರ್ ಗುಂಡಣ್ಣ ಕರಿ ಕೊಟ್ಟು ಹಾಕೊಂಡು ಕೋರ್ಟ್ಗೆ ಬಲಗಾಲಿಟ್ಟು ಎಂಟ್ರಿ ಕೊಟ್ಟ ಅಂದ್ರೆ ವಿಚ್ಛೇದನ ಕೇಸು ಒಪ್ಪಂದ ತಿರುಗುತ್ತೆ, ಎಡಗಾಲಿಟ್ಟು ಎಂಟ್ರಿ ಕೊಟ್ಟ ಅಂದ್ರೆ ಒಪ್ಪಂದದ ಕೇಸು ವಿಚ್ಛೇದನ ತಿರುಗುತ್ತೆ. ಆದ್ರೆ ಇದು ವಿಚ್ಛೇದನ ಕೇಸ್ ಅಲ್ವಲ್ಲ? ಮೇಡಮ್ ನೋರೇ, ಇಂಥ ಕೇಸ್ಗಳನ್ನ ನಾನು ಕೋರ್ಟಲ್ಲಿ ಎಷ್ಟು ನೋಡಿಲ್ಲ. ಆ ನಕ್ಲೆಸ್ನ ಅವನು ಎಲ್ಲೇ ತಗೊಂಡಿದ್ರು ನಮ್ಗೆ ಗೊತ್ತಾಗ್ಬಿಡುತ್ತೆ. ಯಾಕೆ ಅಂದ್ರೆ ಆ ನಕ್ಲೆಸ್ಸಲ್ಲಿ ಸೆನ್ಸಾರ್ ಇದೆ. ಅವನು ಕರಗಿಸೋ ಪ್ರಯತ್ನ ಮಾಡಿದ್ರೆ ಡೈರೆಕ್ಟ್ ಆಗಿ ಪೊಲೀಸ್ ಸ್ಟೇಷನ್ಗೆ ರಿಂಗ್ ಆಗ್ಬಿಡುತ್ತೆ. ಅವನು ಎಲ್ಲಿದ್ದಾನೆ, ಎಲ್ಲಿ ಆ ನಕ್ಲೆಸ್ನ ಕರಗಿಸ್ತಾ ಇದ್ದಾನೆ ಅಂತ ನಮ್ಗೆ ಗೊತ್ತಾಗುತ್ತೆ. ಏನು ಅದ್ರಲ್ಲಿ ಸೆನ್ಸರ್ ಇಟ್ಟಿದಾರಂತೆ? ಹೋಗಿ ತಗೊಂಬ. ಎಲ್ಲೋ ಏನು ಕಾಣ್ತಾನೆ ಇಲ್ಲ, ಉದುರ್ಸ್ಕೊಂಡ್ ಬಂದ್ಬಿಟ್ಟು ಅಂತ ಹೇಳಕ್ಕಾಗಲ್ಲ ಕಣ. ಅದ್ರೊಳಗೆ ಕಂಡ್ರು ಕಾಣದೇ ಇರೋ ತರ ಹಾಕಿರ್ತಾರೆ. ಇದನ್ನ ಬಾಂಬೆ ತಗೊಂಡೋಗಿ ಕರೆಸ್ಕೊಂಡ್ ಬಂದ್ಬಿಡ್ತೀನಿ. ಏ ದಡ, ಎಲ್ಲೇ ಕರೆಸಿದ್ರು ಅವ್ರು ಸಿಗಾಕೋತಾರೆ ಅಂತ ಅವ್ರೇ ಹೇಳಿದ್ರಲ್ಲ. ಕೆಲಸ ಮಾಡ್ತೀನಿ, ಇದ್ರ ಬಗ್ಗೆ ತಿಳ್ಕೊಳಕ್ಕೆ ನಮ್ಮನ್ನ ಅವ್ರು ಹೇಗೆ ಹಿಡಿತಾರೆ ಅಂತ ಕಂಡಿಡಿಯಕ್ಕೆ ನಾನೇ ಹೋಗ್ತೀನಿ. ನಾನು ಹೋಗಿನೇ ಸಿಕ್ಕಾಕೊಳ್ಳ ರೇಂಜ್ಗೆ ಹೋಗಿದ್ದೆ, ಇನ್ ನೀನ್ ಹೋಗಿ ಬರ್ತೀಯಾ? ಹೋಗ್ಬಾ. ಈ ಕೆಲಸ ಎಲ್ಲ ನಿಮ್ಮಂತವ್ರಿಗೆಲ್ಲ ಅಮ್ಮ, ನಾನು ಹೋಗಿ ಬರ್ತೀನಿ, ನೋಡ್ತಾ ನೋಡ್ತಾರಮ್ಮ ಹೇಗ್ ಹಿಡಿತೀವಿ ಅಂತ. ಅದೇ ಕಳ್ಳ ಎಲ್ಲಿದ್ದಾನೆ, ಹೇಗ್ ಹಿಡಿತೀರ ಅಂತ ಹೇಳ್ರಿ. ರೇ ನಾಗವಲ್ಲವ್ರೆ, ಟಿವಿ ಇಷ್ಟೆಲ್ಲ ಹೇಳದ್ಮೇಲೆ ಕಳ್ಳ ಹುಡ್ಕೊಂಡ್ ಬರ್ತಾನೆ. ನೋಡ, ನೀನು ಮುಫ್ತಿ ಡ್ರೆಸ್ ಅಲ್ಲಿ ಇಲ್ಲೇ ನಿಂತಿರು, ಯಾವುದೇ ಕಾರಣಕ್ಕೂ ಒಳಗಡೆ ಬರಬೇಡ. ಮನೆ ಸುತ್ತ ಯಾರು ಓಡಾಡ್ತಾರೆ ಏನು ಎತ್ತ ಅಂತ ವಾಚ್ ಮಾಡ್ತಾ ಇರು. ಕಮ್. ಬಂಗಾರ ನಿಂತ್ಕೊಂಡ್ರೆ ನಿದ್ದೆನೆ ಬರಲ್ಲ ಇನ್ಸ್ಪೆಕ್ಟ್ರೆ. ಅಲ್ಲಮ್ಮ, ಬಂಗಾರನ ಮೈ ಮೇಲೆ ಹಾಕೊಂಡು ಊರೆಲ್ಲ ಮೆರೆದ್ರೆ ಇನ್ನೇನಾಗುತ್ತೆ? ಈಗ ಕಳ್ಳರನ್ನ ಹಿಡಿಯೋದು ಎಲ್ಲಿವರೆಗೆ ಬಂತು ಅಂತ ಹೇಳಿ. ನಮ್ಮ ಪ್ರಯತ್ನ ನಾವು ಮಾಡ್ತಾ ಇದ್ದೀವಿ. ನೆಕ್ಲೆಸ್ ತಗೊಂಡೋಗಿದ್ರೆ ಕೊಟ್ಬಿಡಿ ಅಂತ ಎಲ್ಲ ಕಳ್ಳರ ಗ್ಯಾಂಗ್ ನೋಟಿಸ್ ಕಳಿಸಿದೀವಿ. ಒಳ್ಳೆಯವರಾದ್ರೆ ತಂದು ಕೊಡ್ತಾರೆ. ಹಾಗಿದ್ರೆ ಯೋಚನೆ ಮಾಡೋದ್ ಬೇಡ, ಇವನ್ನ ರೂಮ್ ಅಲ್ಲಿ ಕೂಡ ಹಾಕಿ ಪೊಲೀಸರನ್ನ ಕರ್ಸೋಣ. ನೀನ್ ಯಾಕೆ ಎತ್ತಾಕೊಂಡು ಹೋಗ್ತಿದೀವಿ ಅಂತ ಪೊಲೀಸರು ಬಂದ್ಮೇಲೆ ಗೊತ್ತಾಗುತ್ತೆ. ನಡಿಯ ಸಾಹೇಬ್ರು ಹಸ್ಕೊಂಡಿದ್ದಾರೆ, ಹೊಟ್ಟೆ ತುಂಬಷ್ಟು ಹೊಡೆದಾಕ್ಬಿಡ್ತಾರೆ.
ಹೌದು ಸರ್, ಇವ್ರ ನೆಕ್ಲೆಸ್ ಕದ್ದವ್ ನಾನೇ. ಇವ್ರ ನೆಕ್ಲೆಸ್ ನಾ ವಾಪಸ್ ಬಿಟ್ಬಿಡ್ತೀನಿ. ಅಷ್ಟೇ ಅಲ್ಲ ಸರ್, ಕಳ್ತಾನ ಬಿಟ್ಬಿಡ್ತೀನಿ. ನಾನು ಬಿಟ್ಬಿಡಿ ಸರ್. ಅಲ್ಲಯ್ಯ, ಕಳ್ಳತನ ಮಾಡಿದ್ದಲ್ದಲ್ಲಯ್ಯ ಇವ್ರ ಮನೆಗೆ ಬಂದಿದೀಯಲ್ಲ, ಎಷ್ಟು ಧೈರ್ಯ ನಿನಗೆ? ಕಳ್ಳನ ನಾವು ನೋಡಿದೀವಿ, ಹಿಡಿತೀವಿ ಅಂತ ಇವ್ರು ಹೇಳಿಕೆ ಕೊಟ್ಟಿದ್ರು ಸರ್. ಅದು ಹೇಗೆ ಹಿಡಿತಾರೆ ಅಂತ ಕುತೂಹಲಕ್ಕೆ ನೋಡ್ಕೊಂಡು ಹೋಗೋಣ ಅಂತ ಬಂದೆ ಸರ್. ಕುತೂಹಲಕ್ಕೆ ಬಂದು ಸಿಕ್ಬಿದ್ದೇನು? ನಿಮ್ ಕೈಗೆಲ್ ಸರ್ ಇವ್ನು ಸಿಕ್ಬಿದ್ದ, ನಾವಿಬ್ರು ತಾನೇ ಇವನ್ನ ಹಿಡಿದಾಕಿದ್ದು. ನಿಮ್ಮಿಬ್ರು ಮೇಲೂ ನನಗೆ ಅಭಿಮಾನ ಇದೆ. ನಮ್ ಡಿಪಾರ್ಟ್ಮೆಂಟ್ ಕೇಳಿ 100,000 ರೂಪಾಯಿ ಬಹುಮಾನ ಕೊಡಿಸ್ತೀನಿ. ಸರ್, ಆ 100,000 ಆದಷ್ಟು ಬೇಗ ಕೊಡಿಸ್ಬಿಡಿ ಸರ್. ಯಾಕಮ್ಮ? ನಾನು ಇನ್ನೂ ಒಂದು ನೆಕ್ಲೆಸ್ ಮಾಡಿಸ್ಕೊಂಡು ಊರಿಗೆ ಹೋಗ್ಬಿಡ್ತೀನಿ.